ಐವತ್ತು ವರ್ಷ ಹಿಂದ್ಗಡೆ ಇಲ್ಲಿ ಒಂದು ಹಳ್ಳಿಯಲ್ಲಿ ಅಪ್ಪಣ್ಣ ಭಟ್ರು ಅಂತ ಇದ್ರು. ಅವರ ಕನಸಲ್ಲಿ ಹನುಮಂತ ದೇವರು ಬಂದು ಈ ತರ ಒಂದು ಅಡವಿ ಇದೆ, ಕಾಡಿದೆ, ಕಾಡಲ್ಲಿ ನಾನು ಇದ್ದೇನೆ, ತಗ ದಿವಸ ಪೂಜೆ ಮಾಡುವಂತ. ಆ ಬ್ರಾಹ್ಮಣರು ಬಹಳ ಬಡವರಿದ್ರು, ಬಹಳ ಬಡವರಿದ್ರು. ಅವಾಗ ಶಿಲೆ ನೋಡಿದಾಗ ಇದು ಒಂದಿ ಬರೀ ಗೆರೆ ಇತ್ತು, ಚಿತ್ರ ಬಿಡಿಸಿದ ತರ ಗೆರೆ ಇತ್ತು. ವರ್ಷ ವರ್ಷ ಹೋಗ್ತಾ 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 ಇದು ಅಯ್ಯಪ್ಪ ಮುಂದಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ದ, ಎತ್ತು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ಇಲ್ಲಿ ಗಣಪ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಗಣಪ ನವಿದ್ ಮೇಲೆ ಕುತ್ಕೊಂಡಿದ್ದಾನೆ ಇಲ್ಲಿ. ಆಮೇಲೆ ಬಾಲಕ್ಕೆ ಲಿಂಗಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದವು. ಅದಾದ್ಮೇಲೆ ರುದ್ರದೇವರು ಬಂದ್ರು ಇಲ್ಲಿ, ರುದ್ರದೇವರು ಇದ್ದಾರೆ. ರುದ್ರದೇವರ ಮೇಲ್ಗಡೆ ಶಂಖ ಚಕ್ರಗಳು ಬಂದು, ಶಂಖ ಚಕ್ರ ಹಾಕ್ಲೆ ರುದ್ರದೇವರ ಕೆಳಗಡೆ ನಂದಿ ಇದ್ದಾರೆ, ನಂದಿ ಚಿತ್ರ ಇದೆ ಇಲ್ಲಿ. ಅದ್ರ ಕೆಳಗಡೆನೆ ರಾಯರ ಬೃಂದಾವನ. ಇದು ರಾಯರ ಬೃಂದಾವನ ಬಂದು 5 ವರ್ಷ ಆಯ್ತು. ಏನಂತಂದ್ರೆ ಸುಬುಧನ ತೀರ್ಥರು ಬಂದಿದ್ರು, ಮೂಲರಾಮದೇವ್ರ ಪೆಟ್ಟಿಗೆ ಇಟ್ಟು ಮತ್ತೆ ತಗೊಂಡು ಹೋಗ್ಬಿಟ್ರು. ರಾತ್ರಿ ಬಂದಿದ್ರು. ಅವಾಗ ಇಲ್ಲಿ ನಮ್ಮ ತಂದೆಯವರು ಗುರುರಾಚಾರ ಅವರೇನು ಅಂದ್ರಂತೆ, ಇಲ್ಲಿ ಅಳೆಯಪ್ಪ ನೋಡಿ ಮೂಲರಾಮದೇವ್ರು ಬಂದಿದ್ರು, ನೀನು ನೋಡ್ಲಿಲ್ಲ ನಾನು ನೋಡ್ಲಿಲ್ಲ ಅಂತ. ಅವರು ಅವತ್ತು ರಾತ್ರಿ ಮಲ್ಕೊಂಡಾಗ ಅಡಿಯಪ್ಪ ಅವ್ರ ಕನಸಲ್ಲಿ ಬಂದು ಮೂಲರಾಮದೇವ್ರು ಬಂದಿದ್ದಾರೆ, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಬೆಳಗ್ಗೆ ಬಂದು ನೋಡು. ಮತ್ತೆ ಸ್ನಾನಗಳನ್ನ ನೋಡಿದಾಗ ಇಲ್ಲಿ ಪದಕ ಇದ್ದಿದ್ದು ಹೋಗಿ ರಾಮದೇವ್ರ ಆಗ್ಬಿಟ್ಟಿದೆ. ರಾಮದೇವರು, ಲಕ್ಷ್ಮಣ, ಸೀತಾ. ಸೀತಾ ಸರಿಯಾಗಿ ಒಡಮೂಡಿದ, ಆದ್ರೆ ರಾಮ ಲಕ್ಷ್ಮಣ ಮಾತ್ರ ಸರಿಯಾಗಿ ಒಡಮೂಡಿದ. ಕಣ್ಣು, ಮೂಗು, ಬಾಯಿ ಎಲ್ಲ ಕಾಣಿಸ್ತಾ ಇದೆ. ಇವೆರಡು ಹಂಸ ಪಕ್ಷಿಗಳು. ಇಷ್ಟಿದೆ ನೋಡಿ. ಇದು ಏನಿದೆ, ಈ ಕಲ್ ಸಿಕ್ಕಾಗ ಪಕ್ಕದಲ್ಲಿ ಒಂದು ಹುತ್ತಿತ್ತು. ಅವಾಗ ನಾಗರಹಾವು, ದೊಡ್ಡ ನಾಗರಹಾವು ಮಡಿ ಮೈಲ್ಗೆ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಬಂದ್ ನಿಂತ್ಕೊಂಡ್ಬಿಡ್ತಿತ್ತು. ಮತ್ತೆ ಅವ್ರು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾ ಇತ್ತು. ಒಂದ್ 7-8 ವರ್ಷ ಆಯ್ತು, ಆಮೇಲೆ ಎಲ್ಲೋಯ್ತೋ ಹೋಯ್ತು. ಆಮೇಲೆ ಇದನ್ನ ಪ್ರತಿಷ್ಠಾಪನೆ ಮಾಡಿತ್ತು. ಆದ್ರೆ ಇದಕ್ಕೆ ಅಂತ ಬಹಳ ಜಾಗ್ರತೆ ದೇವ್ರು. ಮತ್ತೆ ಯಾವಾಗ್ಲೂ ಆಗಿ ಹುಣ್ಣಿಮೆ ದಿವಸ ಜಾತ್ರೆ ಆಗುತ್ತೆ, 9 ದಿವಸ ಜಾತ್ರೆ ಆಗುತ್ತೆ. ಹರೇ ಕೃಷ್ಣ.